Good morning, my dear students. Welcome to English online classes. Okay, in last class we already discussed about the lesson Everything I Need to Know I Learned in the Forest, written by Vandana Shiva. Okay, in this particular essay we already learned so many points like the Chipko movement and also beyond monoculture selling, Navadanya farm and also organic farming. Also the rights of nature on the global stage. These are all points we already learnt in the last class. Okay? Nodi, ee ondu essayalli Vandana Shiva avaru first around the ecological journey. How she has been started the ecological journey in the forest of Himalayan region of Garhwal. Okay? The Himalayan baro Garhwal region alli avaru ondu native place. Alli avaru ondu ecological journey na aarambha maadtare. Our father basically forest conservator. Okay, our mother became a farmer after tragic partition of India and Pakistan. She is also the great composer. She composed many poems and songs about the trees. Okay, in this particular essay we can see one of the strong major theme is to save the forest. Okay, today we have observed so many large scale deforestation. Okay, so ತುಂಬ ದೊಡ್ಡ ಮಟ್ಟದಲ್ಲಿ ಡಿಫಾರೆಸ್ಟ್ರೇಷನ್ ಆಗ್ತಾ ಇದೆ. ಅದು ಯಾವ ಥರ ಅದನ್ನು ತಡೀಬೇಕು, ಒಂದು ಯಾವ ಥರ ಅಫಾರೆಸ್ಟ್ರೇಷನ್ ಮಾಡಬೇಕು ಅನ್ನೋದನ್ನ ತುಂಬ ಅವರು ಪ್ರಯತ್ನ ಮಾಡಿ ತುಂಬ ತಮ್ಮದೇ ಆದ ರೀತಿಯಲ್ಲಿ ಒಂದು ನೇಚರ್ಗೆ ಕಾಂಟ್ರಿಬ್ಯೂಟ್ನ ಕೊಡ್ತಾ ಬಂದಿದ್ದಾರೆ ಅಂತ ಹೇಳ್ಬೋದು ವಂದನಾ ಶಿವ ಅವರು. ನೋಡಿ, ಅವರ ಒಂದು ಎಕಾಲಜಿಕಲ್ ಜರ್ನಿ ಇಂದ ಹಿಮಾಲಯನ್ ರೀಜನ್ ದ ಗರ್ವಾಲ್ ರೀಜನ್ಲ್ಲಿ ಆರಂಭ ಆಗುತ್ತೆ. ಅಲ್ಲಿರುವ ಅನ್ಎಜುಕೇಟೆಡ್ ವುಮೆನ್ಸ್ಗೆ ದೇ ಡೋಂಟ್ ನೋ ಅಬೌಟ್ ದ ರಿಯಲ್ ವ್ಯಾಲ್ಯೂ ಆಫ್ ಫಾರೆಸ್ಟ್. So on that time Vandana Shiva started convincing themselves to how the actual real value of forest. Real value of forest was not only the timber from a dead tree but the springs and streams. Means Vandana Shiva avaru ondu Garhwal region alli alliro mahileyaru they don't know about the real value of forest. Actually forest na mahatva ali gottirilla antarge avaru ondu awareness murta prayatna martare because ನಮಗೆ ಒಂದು ಡಿಫಾರೆಸ್ಟ್ರೇಷನ್ ಆಗ್ತಿರೋದ್ರಿಂದ ರಿಸಲ್ಟ್ ಇಷ್ಟು ಅಫೆಕ್ಟ್ ಆಗ್ತಾ ಇದೆ ಅಂದ್ರೆ ಲಾಗಿಂಗ್ ಲ್ಯಾಂಡ್ ಸ್ಲೈಡ್ಸ್ ಅಂಡ್ ಫ್ಲಡ್ಸ್, ಭೂ ಕುಸಿತ ಉಂಟಾಗ್ತಾ ಇದೆ, ಪ್ರವಾಹ ಉಂಟಾಗ್ತಾ ಇದೆ, ಸ್ಕೇರ್ಸಿಟಿ ಆಫ್ ವಾಟರ್, ಫುಡರ್ ಅಂಡ್ ಫ್ಯೂಯಲ್, ದಿಸ್ ಆರ್ ಆಲ್ ಥಿಂಗ್ಸ್ ಅಕರ್ಡ್ ವೆನ್ ದ ಲಾರ್ಜ್ ಸ್ಕೇಲ್ ಆಫ್ ಡಿಫಾರೆಸ್ಟ್ರೇಷನ್ ಇಸ್ ಅಕರ್ಡ್. ದಿಸ್ ಆರ್ ಆಲ್ ಥಿಂಗ್ಸ್ ಹ್ಯಾಪನ್. ಸೊ ಇದು ಆಗ್ಬಾರ್ದು ಅಂದ್ರೆ ವಿ ಹ್ಯಾವ್ ಟು ಕಾನ್ಸಂಟ್ರೇಟ್, ವಿ ಹ್ಯಾವ್ ಟು ಸೇವ್ ದಿ ಫಾರೆಸ್ಟ್. Don't cut the trees to save the forest. Later, Vandana Shiva started doing the PhD. Before she moved towards the Kerala, first she has been visited so many forests. So on that time, she know about actually forest in Agda there. Forest for disappear. And the stream was reduced to trickle. So on that time, she has been decided and volunteered from the Chipko movement. We already know about the Chipko movement. Chipko movement started by Sundarlal Bhavana in January 9, 1927. In this particular movement, we can see so many the officials, government officials has contracted to cut the trees. On that time, all the women hug the trees and protest against. Don't cut the trees to save the forest. Because what does the forest bear? Forest ain't kodta ide gotta namge cool water, pure air. ಸಾಯಿಲ್ ಸಿಗ್ತಾ ಇರೋದು ಯಾವ್ದರಿಂದ? ಫಾರೆಸ್ಟ್ ಇಂದ. ಸೊ ಅಂತ ಫಾರೆಸ್ಟ್ ನಾವು ಅಂತ ಮರುಗಳ ಕಡೆ ಬಿಡೋದಿಲ್ಲ ಅಂತೇಳಿ ಅಲ್ಲಿ ಒಂದು ಹೋರಾಟ ಮಾಡ್ತಾರೆ. ಇಂಥ ಒಂದು ಮೂಮೆಂಟ್ ಅಲ್ಲಿ ವಂದನಾ ಶಿವರು ಕೂಡ ವಾಲಂಟಿಯರ್ಗೆ ಪಾರ್ಟಿಸಿಪೇಟ್ ಮಾಡ್ತಾರೆ ಅಂತ ಹೇಳ್ಬೋದು. ಸೊ ಐ ಮೀನ್ ವೈ ಇನ್ ದಿಸ್ ಪರ್ಟಿಕ್ಯುಲರ್ ಎಸ್ಸೇ ವಿ ಹ್ಯಾವ್ ಅಬ್ಸರ್ವ್ ಒನ್ ಆಫ್ ದ ಡ್ರಾಮಾಟಿಕ್ ಚಿಕ್ಕೋ ಆಕ್ಷನ್ ಟು ಪ್ಲೇಸ್ ಇನ್ ದ ಹಿಮಾಲಯನ್ ಅದ್ವಾನಿ ವಿಲೇಜ್ ಅಲ್ಲಿ ಒಂದು ಡ್ರಾಮಾಟಿಕ್ ಚಿಕ್ಕೋ ಆಕ್ಷನ್ ನಡೆಯುತ್ತೆ. ಆ ಒಂದು ಮೂಮೆಂಟ್ ಅಲ್ಲಿ ಒನ್ ಆಫ್ ದ ಪ್ರೊಟಾಗನಿಸ್ಟ್ ಕ್ಯಾರೆಕ್ಟರ್ ದಟ್ ಈಸ್ ಭಜನಿ ದೇವಿ. ಭಜನಿ ದೇವಿ she led resistance against her own husband who obtained contract to cut the trees. ನೋಡಿ, ಅವರ ಗಂಡ ಒಬ್ಬ ಅಫಿಷಿಯಲ್, ಅವರು ಎಲ್ಲ ಗೌರ್ಮೆಂಟ್ ಅಫಿಷಿಯಲ್ಸ್ ಸೇರಿಕೊಂಡು ಮರಗಳನ್ನ ಕಡಿಯುವಂತ ಕಾಂಟ್ರಾಕ್ಟ್ ತಗೊಂಡಿರ್ತಾರೆ. ಅಂತ ಟೈಮಲ್ಲಿ ಭಜನಿ ದೇವಿ ಅವರು ಅವ್ರ ಹಸ್ಬೆಂಡ್ ಆಗಿದ್ರು ಕೂಡ ಅವ್ರ ವಿರುದ್ಧ ಹೋರಾಟ ಮಾಡಿ ಇವೊಂದು ಬ್ರಾಡ್ ಡೇ ಲೈಟ್ ಆಗಿದ್ರು ಕೂಡ ಅವರು ಐಡಿಯಲ್ ಲ್ಯಾಂಡ್ ಕ್ಲೀನ್ಸ್ ನ ತಗೊಂಡು ಅವರಿಗೆಲ್ಲ ಒಂದು ಅರಿವನ್ನು ಮೂಡಿಸೋ ಪ್ರಯತ್ನ ಮಾಡ್ತಾರೆ. ಸೊ ಆನ್ ದಟ್ ಟೈಮ್ the government or husband helter enanta you foolish woman, felling those who know the real value of forest, do you know
what forest bear they produce profits of leasing and timber. ಏ ಹೋಗಿ ನಿಮ್ಗೆ ಯಾಕೆ ಬೇಕು ಹೆಣ್ಮಕ್ಳಿಗೆ ಇದರಲ್ಲಿ ನಮಗೆ ರೀಸಿಂಗ್ ಟಿಂಬರ್ ಸಿಗ್ತಾ ಇದೆ ನಾವು ಹಡಿತೀವಿ ಅಂತ ಹೇಳಿದಾಗ ಎಲ್ಲ ಮೈನರ್ ಕೋರಸ್ ಸಾಂಗ್ ಇರ್ತಾರೆ ವಾಟ್ ಡು ದ ಫಾರೆಸ್ಟ್ ಬಿಯರ್ ವಾಟ್ ಡು ದಿ ಫಾರೆಸ್ಟ್ ಬಿಯರ್ ಸಾಯಿಲ್ ವಾಟರ್ ಅಂಡ್ ಪ್ಯೂರ್ ಏರ್ ಸಾಯಿಲ್ ವಾಟರ್ ಅಂಡ್ ಪ್ಯೂರ್ ಏರ್ ಸಸ್ಟೈನ್ ದಿ ಅರ್ತ್ ಅಂಡ್ ಆಲ್ ಶಿ ಬಿಯರ್ಸ್ ಅಂತ ಹೇಳಿ ಅವರಿಗೆ ಒಂದು ಅವೇರ್ನೆಸ್ ನ ಒಂದು ಟೈಮಲ್ಲಿ ಮೂಡಿಸ್ತಾರೆ ಥ್ರೂ ದಿ ಸಾಂಗ್ ಮುಖಾಂತರ ಅಂತ ನಾವಿಲ್ಲಿ ನೋಡಬಹುದು ದ ನೆಕ್ಸ್ಟ್ ಕಾನ್ಸೆಪ್ಟ್ We already learned about beyond monoculture. In this particular concept, we can see Vandana Shiva's written one book that is the monocultures of the mind. But unfortunately, the failure to understand biodiversity and its many functions are the roots of improvisation, the nature and culture. The first one on Buddha Maritare, a book mukhantara on the society ke ondu nature bagge ondu message na kodova prayatna martare. Adhaag nantara avaru ಒಂದು ಫಾರ್ಮ್ ಸ್ಟಾರ್ಟ್ ಮಾಡ್ತಾರೆ ಬಿಕಾಸ್ ಎಲ್ಲ ಫಾರ್ಮರ್ಸ್ ಹತ್ರ ಹೋಗ್ಬಿಟ್ಟು ಏನ್ ಮಾಡ್ತಾರೆ ಸೇವಿಂಗ್ ಸೀಡ್ಸ್ ಫ್ರಮ್ ದಿ ಫಾರ್ಮರ್ಸ್ ಎಲ್ಲ ಫಾರ್ಮರ್ಸ್ ಹತ್ರ ಹೋಗ್ಬಿಟ್ಟು ಅವರು ಸೀಡ್ಸ್ ನ ತಗೊಂಡು ಸೇವ್ ಮಾಡಿಕೊಂಡು ಒಂದು ಡೆಮೋನ್ಸ್ಟ್ರೇಟ್ ಅಂಡ್ ಟ್ರೈನಿಂಗ್ ಮಾಡ್ತಾರೆ ಮಾಡಬೇಕು ಅಂತ ಅಂದ್ಕೊಳ್ತಾರೆ ಆಗ ಸ್ಟಾರ್ಟ್ ಆದಂತ ಒಂದು ಮೂಮೆಂಟ್ ದ ನವಧಾನ್ಯ ಫಾರ್ಮ್ ದ ನವಧಾನ್ಯ ಫಾರ್ಮ್ ವಾಸ್ ಸ್ಟಾರ್ಟೆಡ್ ಇನ್ 1994 ಇನ್ ದಿ ಡೂನ್ ವ್ಯಾಲಿ ಲೊಕೇಟೆಡ್ ಇನ್ ದ ಲೋಯರ್ ಎಲಿವೇಶನ್ ಹಿಮಾಲಯನ್ ರೀಜನ್ ಆಫ್ ಉತ್ತರಾಖಂಡ್ ಪ್ರಾವಿನ್ಸ್ ಅಲ್ಲಿ ನವೋದಯ ಫಾರ್ಮ್ ಸ್ಟಾರ್ಟ್ ಮಾಡ್ತಾರೆ ಓಕೆ ನವೋದಯ ಫಾರ್ಮ್ ವಾಸ್ ಸ್ಟಾರ್ಟೆಡ್ ಇನ್ ದಿ ಹಿಮಾಲಯನ್ ರೀಜನ್ ಆಫ್ ಉತ್ತರಾಖಂಡ್ ಪ್ರಾವಿನ್ಸ್ ಸೊ ಫಾರ್ ದಿ ರಿಸಲ್ಟ್ ಏನಾಗುತ್ತೆ ಅಂತಂದ್ರೆ ಶೀ ವಿ ಕನ್ಸರ್ನ್ ಗ್ರೋ 630 ವೆರೈಟೀಸ್ ಆಫ್ ರೈಸ್ 630 ವೆರೈಟೀಸ್ ಆಫ್ ರೈಸ್ 150 ವೆರೈಟೀಸ್ ಆಫ್ ವೀಟ್ ಅಂಡ್ 100 ಆಫ್ ಅದರ್ ಸ್ಪೀಷೀಸ್ ನೋಡಿ ಬಿಯಾಂಡ್ ಮಾನೋಕಲ್ಚರ್ಸ್ ಕಾನ್ಸೆಪ್ಟ್ ಅಲ್ಲಿ ವಂದನ ಶಿವ ಅವರು ನವಧಾನ್ಯ ಫಾರ್ಮರ್ ಸ್ಟಾರ್ಟ್ ಮಾಡ್ತಾರೆ ಎಲ್ಲ ಫಾರ್ಮರ್ಸ್ ಸೀಡ್ಸ್ ನ ಕಲೆಕ್ಟ್ ಮಾಡ್ಕೊಂಡು ಬಂದು ಆ ಒಂದು ಡೆಮಾನ್ಸ್ಟ್ರೇಟ್ ಟ್ರೈನಿಂಗ್ ಮಾಡಿ ಅವ್ರಿಗೆ ಟ್ರೈನಿಂಗ್ ಹೇಳ್ಕೊಟ್ಟು ಇವರು ಪ್ರಾಜೆಕ್ಟಲ್ಲಿ ಕಂಬೈನ್ಡ್ ಆಗಿ ನವಧಾನ್ಯ ಫಾರ್ಮ್ ಆರಂಭ ಮಾಡ್ತಾರೆ ರಿಸಲ್ಟ್ ಏನಾಗುತ್ತೆ 630 ವೆರೈಟೀಸ್ ಆಫ್ ರೈಸ್ 150 ವೆರೈಟೀಸ್ ಆಫ್ ವೀಟ್ ಅಂಡ್ ಆಲ್ಸೋ 100 ಆಫ್ ಅದರ್ ಸ್ಪೀಷೀಸ್ ನ ಅವರು ಅದ್ರ ಮುಖಾಂತರ ವಿ ಪ್ರಾಕ್ಟೀಸ್ ಟು ಪ್ರಮೋಟ್ ದ ಬಯೋಡೈವರ್ಸಿಟಿ ಅಂದ್ರೆ ಮೊನೋಕಲ್ಚರ್ಸ್ ಮೀನ್ಸ್ ಒಂದೇ ವಿಧದ ಬೆಳೆಗಳನ್ನು ಬೆಳೆಯುವಂತಹ ಒಂದು ಸಂಸ್ಕೃತಿ ಬಟ್ ಆಲ್ಸೋ ಬಯೋಡೈವರ್ಸಿಟಿಯಲ್ಲಿ ಅವ್ರು ಏನ್ ಮಾಡ್ತಾರೆ ಮೀನ್ಸ್ ಪ್ರಾಕ್ಟೀಸ್ ಟು ಪ್ರಮೋಟ್ ಬಯೋಡೈವರ್ಸಿಟಿ ಇಂಟೆನ್ಸಿವ್ ಫಾರ್ಮ್ ಆಫ್ ಫಾರ್ಮಿಂಗ್ ಅಂದ್ರೆ ದಟ್ ಮೀನ್ಸ್ ಆರ್ಗಾನಿಕ್ ಫಾರ್ಮಿಂಗ್ ವಿಥೌಟ್ ಕೆಮಿಕಲ್ ಬಟ್ ಯಾವುದೇ ಒಂದು ಒಂದು ಗೊಬ್ಬರವನ್ನು ಬಳಸ್ತಾರೆ ಅವರು ಒಂದು ನೈಸರ್ಗಿಕ ಗೊಬ್ಬರವನ್ನು ಬಳಸಿಬಿಟ್ಟು ಅವರು ಬೀಜನ ಬಿತ್ತನೆ ಮಾಡ್ತಾರೆ ರಿಸಲ್ಟ್ ಏನಾಗುತ್ತೆ 630 ವೆರೈಟೀಸ್ ಆಫ್ ಭತ್ತನ ಅವರು ಬೆಳೀತಾರೆ 150 ತರದ ವಿಧದ ಗೋಧಿನ ಬೆಳೀತಾರೆ 100 ಹೆಚ್ಚು ಧಾನ್ಯದ ಹೆಚ್ಚು ವೆರೈಟೀಸ್ ಆಫ್ ಅವರು ಸ್ಪೀಷೀಸ್ ನ ನವಧಾನ್ಯ ಫಾರ್ಮ್ ಅಲ್ಲಿ ಬೆಳೀತಾರೆ ಅಂತ ನಾವಿಲ್ಲಿ ಹೇಳ್ತಾ ಹೋಗ್ಬೋದು ನೆಕ್ಸ್ಟ್ ಶಿ ಸ್ಟಾರ್ಟೆಡ್ ದ ಆರ್ಗಾನಿಕ್ ಫಾರ್ಮಿಂಗ್ ಇನ್ 1987 ಇಸ್ ಸ್ಪ್ರೆಡಿಂಗ್ ಆರ್ಗಾನಿಕ್ ಫಾರ್ಮಿಂಗ್ ಕೂಡ ಸ್ಟಾರ್ಟ್ ಮಾಡ್ತಾರೆ ಸೊ ಫಾರ್ ವಿ ಹ್ಯಾವ್ ವರ್ಕ್ಡ್ ವಿತ್ ಫಾರ್ಮರ್ಸ್ ನೋಡಿ ವಂದನ ಶಿವ ಇಸ್ ಆಕ್ಚುಲಿ ಹೈಲೈಟೆಡ್ ಆನ್ ದಿ ಆರ್ಗಾನಿಕ್ ಫಾರ್ಮಿಂಗ್ ಬಿಕಾಸ್ ಶಿ ಹ್ಯಾಸ್ ಬೀನ್ ಶಿ ಸೆಡ್ ದಟ್ ವಿ ಹ್ಯಾವ್ ವರ್ಕ್ಡ್ ವಿತ್ ಫಾರ್ಮರ್ಸ್ ಟು ಸೆಟ್ ಅಪ್ ಮೋರ್ ದನ್ 100 ಕಮ್ಯುನಿಟಿ ಸೀಡ್ಸ್ ಬ್ಯಾಂಕ್ ಅಕ್ರಾಸ್ ದ ಇಂಡಿಯಾ ಅಕ್ರಾಸ್ ದ ಇಂಡಿಯಾ ಹೋಗ್ಬಿಟ್ಟು ಅವರು 100 ಆಫ್ ಅಂದ್ರೆ 100 ಜಾತಿಯ ವಿಧದ ತಳಿಗಳನ್ನ ಬೀಜಗಳನ್ನ ತಗೊಂಡ್ಬರ್ತಾರೆ 3000 ರೈಸ್ ವೆರೈಟೀಸ್ ನ ಅವರು ಸೇವ್ ಮಾಡ್ತಾರೆ ನೆಕ್ಸ್ಟ್ ಜನರೇಷನ್ ಕೂಡ ಫಾಸಿಲ್ ಫ್ಯೂಯಲ್ ಅನ್ನು ಅವರು ಪ್ರಿಸರ್ವ್ ಮಾಡಿ ಕೆಮಿಕಲ್ ಬೇಸ್ಡ್ ಮಾನವ್ ಕಲ್ಚರ್ನ ಅವರು ನರಿಷಡ್ ಮಾಡಿ ಸನ್ ಆನ್ ದಿ ಸನ್ ಅಂಡ್ ದಿ ಸಾಯಿಲ್ ಅಲ್ಲಿ ಯಾವ ತರ ಒಂದು ಒಳ್ಳೆ ಫಲವತ್ತಾದ ಮಣ್ಣನ್ನ ಅವರು ನಾವು ಹೇಗೆ ಬೆಳಿತೀವಿ ಯಾವ ತರ ಅದನ್ನ ಮಣ್ಣು ಫಲವತ್ತವಾಗಿ ಮಾಡಬೇಕು ಅನ್ನೋದನ್ನ ಅವರು ಈ ಒಂದು ಮೂಮೆಂಟ್ ಮುಖಾಂತರ ಹೇಳ್ಕೊಡ್ತಾರೆ ಅಂತ ನಾವಿಲ್ಲಿ ಹೇಳ್ಬೋದು ಫೈನಲಿ ಹೇಳ್ತಾ ಹೋಗ್ತಾರೆ ಬಯೋಡೈವರ್ಸಿಟಿ ಹ್ಯಾಸ್ ಬೀನ್ ಮೈ ಟೀಚರ್ ಆಫ್ ಅಬೌಂಡೆನ್ಸ್ ಅಂಡ್ ಫ್ರೀಡಮ್ ಅಂಡ್ ಕೋಆಪರೇಷನ್ ಆಫ್ ಮ್ಯೂಚುವಲ್ ಗಿವಿಂಗ್ ಅಂತ ಹೇಳ್ತಾರೆ ಓಕೆ ದ ನೆಕ್ಸ್ಟ್ ಕಾನ್ಸೆಪ್ಟ್ ದ ರೈಟ್ಸ್ ಆಫ್ ನೇಚರ್ ಆನ್ ದಿ ಗ್ಲೋಬಲ್ ಸ್ಟೇಜ್ ನೋಡಿ ಜಾಗತೀಕರಣ ಮಟ್ಟದಲ್ಲೂ ನೇಚರ್ ಹಕ್ಕು ಸಿಗ್ಬೇಕಂತ ಫಾರ್ ದಿ ಫಸ್ಟ್ ಟೈಮ್ ವಿಚ್ ಕಂಟ್ರಿ ಹ್ಯಾಸ್ ರೆಕಗ್ನೈಸ್ಡ್ ದ ರೈಟ್ಸ್ ಆಫ್ ನೇಚರ್ ಇನ್ ಇಟ್ಸ್ ಕಾನ್ಸ್ಟಿಟ್ಯೂಷನ್ ಮೀನ್ಸ್ ದ ಆನ್ಸರ್ ಈಸ್ ಈಕ್ವಡಾರ್ ಈಕ್ವಡಾರ್ ಕಂಟ್ರಿ ಹ್ಯಾಸ್ ಫಸ್ಟ್ ರೆಕಗ್ನೈಸ್ಡ್ ದ ರೈಟ್ಸ್ ಆಫ್ ನೇಚರ್ ಇನ್ ಇಟ್ಸ್ ಕಾನ್ಸ್ಟಿಟ್ಯೂಷನ್ ಅಂತ ನಾವಿಲ್ಲಿ ಹೇಳ್ತಾ ಹೋಗ್ಬೋದು ಸೊ ಲೇಟರ್ ಇನ್ ದಿಸ್ ಮೂಮೆಂಟ್ ದ ಯುನೈಟೆಡ್ ನೇಷನ್ ಜನರಲ್ ಅಸೆಂಬ್ಲಿ ಇನ್ಸ್ಪೈರ್ಡ್ ಅಂಡ್ ದಿ ಸ್ಟಾರ್ಟೆಡ್ ದ ಕಾನ್ಸೆಪ್ಟ್ ಆಫ್ ಮದರ್ ಅರ್ಥ್ ಮದರ್ ಅರ್ಥ್ ಅನ್ನೋ ಕಾನ್ಸೆಪ್ಟ್ ನ ಇನಿಷಿಯೇಟ್ ಅಂದ್ರೆ ಪ್ರಾರಂಭ ಮಾಡಿದ್ಯಾರು ಬೊಲಿವಿಯಾ ದೇಶದವರು ನೋಡಿ ಈಕ್ವಡಾರ್ ಸಂಸ್ಥೆ ಮೊದಲನೇ ಬಾರಿಗೆ ತಮ್ಮ ಸಂವಿಧಾನದಲ್ಲಿ ನೇಚರ್ಗೆ ಒಂದು ಹಕ್ಕು ಸಿಗಬೇಕು ಅಂತ
ಅದು ಫಸ್ಟ್ ಅದು ರೆಕಗ್ನೈಸ್ ಮಾಡುತ್ತೆ. ಆದ್ರೆ ಮದರ್ ಅರ್ತನ ಕಾನ್ಸೆಪ್ಟ್ ನ ಮೊದಲ ಬಾರಿಗೆ ಆರಂಭ ಮಾಡಿದ್ದು ಬೊಲಿವಿಯಾ ದೇಶದವರು ಅಂತ ನಾವಿಲ್ಲಿ ಹೇಳ್ತಾ ಹೋಗ್ಬಹುದು. ಸೊ ಲೇಟರ್ ದ ಯುಎನ್ ಇದೆಲ್ಲ ಆದ ನಂತರ ದ ಯುಎನ್ ಸೆಕ್ರೆಟರಿ ಜನರಲ್ಸ್ ರಿಪೋರ್ಟ್ ಒಂದು ರಿಪೋರ್ಟ್ ಕೊಡುತ್ತೆ ಏನಂತ, ಹಾರ್ಮೋನಿ ವಿತ್ ನೇಚರ್. ಹಾರ್ಮೋನಿ ಅಂದ್ರೆ ಸಾಮರಸ್ಯ, ಹೊಂದಾಣಿಕೆ, ಯಾವ್ದ್ರ ಜೊತೆ ಆಗ್ಬೇಕು, ನೇಚರ್ ಜೊತೆ ಆಗ್ಬೇಕು. ಆತರ ಆಗಿದ್ದೇ ಆದ್ರೆ ಇಶ್ಯೂಡ್ ಇನ್ ಕಂಜಂಕ್ಷನ್ ವಿತ್ ದ ಕಾನ್ಫರೆನ್ಸ್ ಎಲಾಬರೇಟ್ಸ್ ಆನ್ ದ ಇಂಪಾರ್ಟೆನ್ಸ್ ಆಫ್ ರೀಕನೆಕ್ಟಿಂಗ್ ವಿತ್ ನೇಚರ್. ನೇಚರ್ ಜೊತೆ ಕನೆಕ್ಷನ್ ಬೆಳೆಸ್ಕೋಬೇಕು, ಅದ್ ಬಿಟ್ಟು ನಮ್ಮಲ್ಲಿ ನಾವು ಡಿಸ್ಕ್ರಿಮಿನೇಷನ್ ಬೆಳೆಸ್ಕೋಬಾರ್ದು. ಟುಡೇ ವಿ ಕ್ಯಾನ್ ಸಿ ಸೋ ಮೆನಿ ಡಿಸ್ಕ್ರಿಮಿನೇಷನ್, ದಟ್ ಈಸ್ ದ ಜೆಂಡರ್ ಡಿಸ್ಕ್ರಿಮಿನೇಷನ್, ರೇಷಿಯಲ್ ಡಿಸ್ಕ್ರಿಮಿನೇಷನ್, ಅಂಡ್ ಆಲ್ಸೋ ಕ್ಯಾಸ್ಟಿಸಮ್. ದಿಸ್ ರಾಂಗ್ ಥಿಂಗ್ಸ್ ವಿ ಕ್ಯಾನ್ ಸಿ ಇನ್ ಟುಡೇ ಸೊಸೈಟಿ. ಸೊ ಅಪಾರ್ಟ್ ಫ್ರಮ್ ದಟ್ ವಿ ಹ್ಯಾವ್ ಟು ಕಾನ್ಸಂಟ್ರೇಟ್ ಆನ್ ಟು ಸೇವ್ ದ ಫಾರೆಸ್ಟ್ ಅಂತ ಹೇಳಿ ಅವರು ಹೇಳ್ತಾ ಹೋಗ್ತಾರೆ. ಓಕೆ, ದಿಸ್ ಆರ್ ಆಲ್ ಪಾಯಿಂಟ್ಸ್ ವಿ ಆಲ್ರೆಡಿ ಡಿಸ್ಕಸ್ಡ್ ಇನ್ ದಿ ಲಾಸ್ಟ್ ಕ್ಲಾಸ್. ಓಕೆ, ರಿಮೈನಿಂಗ್ ವಾಟ್ ವಿಲ್ ಹ್ಯಾಪನ್ ಇನ್ ದ ರಿಮೈನಿಂಗ್ ಡೇಸ್, ಲಿಸನ್ ಹಿಯರ್. ಸೆಪರೇಟಿಸಮ್, ಅಲ್ಟಿಮೇಟ್ಲಿ ಎನ್ವೈರನ್ಮೆಂಟಲ್ ಡಿಸ್ಟ್ರಕ್ಟಿವ್ ಬಿಹೇವಿಯರ್ ಇಸ್ ಅ ರಿಸಲ್ಟ್ ಆಫ್ ಫೇಲ್ಯೂರ್ ಟು ರೆಕಗ್ನೈಸ್ ದ ಹ್ಯೂಮನ್ ಬೀಯಿಂಗ್ಸ್ ಆರ್ ಆನ್ ಇನ್ಸೆಪರಬಲ್ ಪಾರ್ಟ್ ಅಂಡ್ ದ ನೇಚರ್ ದಟ್ ವಿ ಕೆನಾಟ್ ಡ್ಯಾಮೇಜ್ ವಿಥೌಟ್ ಸೆವರಿಂಗ್ ಡ್ಯಾಮೇಜ್ ಇನ್ ಅವರ್ ಸೆಲ್ಫ್. ನೋಡಿ, ನೆಕ್ಸ್ಟ್ ಹೇಳ್ತಾ ಹೋಗ್ತಾರೆ ವಂದನಾ ಶಿವ ಅವರು ಈ ಒಂದು ಪಾಯಿಂಟ್ ಅಲ್ಲಿ, ದ ರೈಟ್ಸ್ ಆಫ್ ನೇಚರ್ ಆನ್ ದಿ ಗ್ಲೋಬಲ್ ಸ್ಟೇಜ್ ಅಲ್ಲಿ ಏನಂತ ಹೇಳ್ತಾರೆ, ಅಲ್ಟಿಮೇಟ್ಲಿ ಎನ್ವಿರಾನ್ಮೆಂಟಲಿ ಡಿಸ್ಟ್ರಕ್ಟಿವ್ ಬಿಹೇವಿಯರ್ ರಿಸಲ್ಟ್ ಆಫ್ ಫೇಲ್ಯೂರ್ ಟು ರೆಕಗ್ನೈಸ್ ಹ್ಯೂಮನ್ ಬೀಯಿಂಗ್ಸ್ ಆರ್ ಇನ್ಸೆಪರಬಲ್ ಪಾರ್ಟ್ ಆಫ್ ನೇಚರ್ ದಟ್ ವಿ ಕೆನಾಟ್ ಡ್ಯಾಮೇಜ್ ವಿಥೌಟ್ ಸೆವರಲ್ಲಿ ಡ್ಯಾಮೇಜ್ ಇನ್ ಅವರ್ ಸೆಲ್ಫ್. ಅದು ನಮ್ಮಲ್ಲಿರೋ ಒಂದು, ನಾವು ಫಸ್ಟು ನಮ್ಮಲ್ಲಿ ಒಂದು ಯುನಿಟಿ ಇರಬೇಕು. ಯುನಿಟಿನ ಬೆಳೆಸ್ಕೊಂಡ್ರೆ ಮಾತ್ರ ನೇಚರ್ಗೆ ಏನಾದರೂ ಕೊಡೋಕ್ಕೆ ಸಾಧ್ಯ, ನಮ್ಮಲ್ಲೇ ಒಂದು ಒಡಕು ಉಂಟಾದರೆ ನೇಚರ್ನ ಹೇಗೆ ಪ್ರೊಟೆಕ್ಟ್ ಮಾಡೋಕ್ಕೆ ಸಾಧ್ಯ ಅಂತ ಅವ್ರು ಹೇಳ್ತಾ ಹೋಗ್ತಾರೆ. ಓಕೆ, ಅದಕ್ಕೊಂದು ಕಾನ್ಸೆಪ್ಟ್ ಕೂಡ ಹೇಳ್ತಾರೆ, ದಟ್ ಈಸ್ ದ ಸೆಪರೇಟಿಸಮ್. ಸೆಪರೇಟಿಸಮ್ ಇಸ್ ಇಂಡೀಡ್ ಅಟ್ ದ ರೂಟ್ ಆಫ್ ಡಿಸ್ಹಾರ್ಮೋನಿ ವಿತ್ ನೇಚರ್ ಅಂಡ್ ವೈಲೆನ್ಸ್ ಅಗೇನ್ಸ್ಟ್ ನೇಚರ್ ಅಂಡ್ ಪೀಪಲ್ ಹ್ಯಾಸ್ ದ ಪ್ರಾಮಿನೆಂಟ್ ಸೌತ್ ಆಫ್ರಿಕನ್ ಎನ್ವಿರಾನ್ಮೆಂಟಲಿಸ್ಟ್ ಕೋರ್ಮಕ್ ಕಲ್ಲಿನನ್ ಪಾಯಿಂಟ್ಸ್ ಔಟ್ ದಿ ಕಾನ್ಸೆಪ್ಟ್ ಅಪರ್ತೀಡ್. Apartheid means separateness. The world joined the anti-apartheid movement to end the violent separation of people on the basis of color. Apartheid in South Africa was put behind us. Today, we need to overcome the wider and deeper apartheid and an eco-apartheid based on illusion of separateness of human from nature in our mind and limbs. ನೋಡಿ, ಈ ಒಂದು ಪಾಯಿಂಟ್ ಅಲ್ಲಿ ನೆಕ್ಸ್ಟ್ ಏನ್ ಹೇಳ್ತಾರಪ್ಪ ಅಂದ್ರೆ, ಸೆಪರೇಟಿಸಮ್ ಅಂದ್ರೆ ಭಾಗ ಸೆಪರೇಟ್ ಆಗ್ತಾ ಇದೆ. ಇಂಡೀಡ್ ಇಸ್ ದ ರೂಟ್ ಆಫ್ ಡಿಸ್ಹಾರ್ಮೋನಿ, ಇದು ಒಂದು ರೂಟ್ ಆಗ್ಬಿಡ್ತಾ ಇದೆ. ಡಿಸ್ಹಾರ್ಮೋನಿ ಹಾರ್ಮೋನಿ ಆಗ್ತಾ ಇದೆ ಇಲ್ಲಿ, ಅಂದ್ರೆ ಹೊಂದಾಣಿಕೆ ಸಾಮರಸ್ಯ ಬೆಳೆಸ್ಕೊಳ್ತಿಲ್ಲ ನಾವು ನೇಚರ್ ಜೊತೆ. ಡಿಸ್ಹಾರ್ಮೋನಿ ಸಾಮರಸ್ಯನ ನಾವು ಬೆಳೆಸ್ಕೊಳ್ದ್ರೆ ಅದನ್ನ ದೂರ ಮಾಡ್ತಾ ಇದೀವಿ. ನೇಚರ್ ಇಸ್ ದ ವೈಲೆನ್ಸ್ ಅಗೇನ್ಸ್ಟ್ ದ ನೇಚರ್ ಅಂಡ್ ಪೀಪಲ್, ಮನುಷ್ಯ ಪ್ರಕೃತಿ ವಿರುದ್ಧನೇ ಹೋರಾಟ ಮಾಡ್ತಾ ಇದೆ, ಪ್ರಕೃತಿ ವಿರುದ್ಧ ಹೋಗ್ತಾ ಇದ್ದಾರೆ. ಸೊ ಈ ಒಂದು ಟೈಮಲ್ಲಿ ಇಲ್ಲಿ ಒಬ್ಬ ಪ್ರಾಮಿನೆಂಟ್ ಸೌತ್ ಆಫ್ರಿಕಾ ಎನ್ವಿರಾನ್ಮೆಂಟಲಿಸ್ಟ್, ಸೌತ್ ಆಫ್ರಿಕಾದ ಫೇಮಸ್ ಪರಿಸರವಾದಿ, ದಟ್ ಈಸ್ ಕೋರ್ಮಕ್ ಕಲ್ಲಿನ ಅವರ ಪಾಯಿಂಟ್ನ ಇಲ್ಲಿ ಹೈಲೈಟ್ ಮಾಡ್ತಾರೆ. ದಟ್ ಈಸ್ ಅಪರ್ತೀಡ್. ಅಪರ್ತೀಡ್ ಮೀನ್ಸ್ ಸಪರೇಟ್ನೆಸ್. ಹೂ ಇಸ್ ಅ ಫೇಮಸ್ ಸೌತ್ ಆಫ್ರಿಕನ್ ಎನ್ವಿರಾನ್ಮೆಂಟಲಿಸ್ಟ್ ಮೀನ್ಸ್ ಆನ್ಸರ್ ಕೋರ್ಮಕ್ ಕಲ್ಲಿನ. ಅವ್ರ ಒಂದು ಪಾಯಿಂಟ್ ಒಂದು ಕಾನ್ಸೆಪ್ಟ್ ಇನ್ಕ್ಲೂಸ್ ಮಾಡ್ತಾರೆ, ದಟ್ ಈಸ್ ಸಪರೇಟ್ನೆಸ್ ಮೀನ್ಸ್ ದ ವರ್ಲ್ಡ್ ಜಾಯಿನ್ ದ ಆಂಟಿ ಅಪರ್ತೀಡ್ ಮೂವ್ಮೆಂಟ್ ಟು ಎಂಡ್ ದ ವೈಲೆಂಟ್ ಸೆಪರೇಷನ್ ಆಫ್ ಪೀಪಲ್ ಆನ್ ದಿ ಬೇಸಿಸ್ ಆಫ್ ಕಲರ್. ಅಂದ್ರೆ ನಮ್ಮ ನೇಚರ್ ನಮ್ಮ ಒಂದು ಸೊಸೈಟಿಯಲ್ಲಿ ಜನ ಬರೀ ಸ್ವಾರ್ಥಗಳು ಆಗ್ತಾ ಇದ್ದಾರೆ, ಬರೀ ಡಿಸ್ಕ್ರಿಮಿನೇಷನ್. ಆಲ್ರೆಡಿ ನಿಮ್ಗೆ ಹೇಳತ್ತರ ಸೋ ಮೆನಿ ಡಿಸ್ಕ್ರಿಮಿನೇಷನ್, ಯು ಕ್ಯಾನ್ ಸಿ ಸೋ ಮೆನಿ ಡಿಸ್ಕ್ರಿಮಿನೇಷನ್, ದಟ್ ಈಸ್ ಅ ಜೆಂಡರ್. ಮೇಲ್ ಅಂಡ್ ಫೀಮೇಲ್ ಅನ್ನೋ ಒಂದು ಡಿಸ್ಕ್ರಿಮಿನೇಷನ್ ಆಗಿರ್ಬೋದು, ಅಂದ್ರೆ ತಾರತಮ್ಯ ಆಗಿರ್ಬೋದು. ಅಂಡ್ ಆಲ್ಸೋ ಕಲರ್, ಬ್ಲ್ಯಾಕ್ ಅಂಡ್ ವೈಟ್ ಅನ್ನೋ ಒಂದು ರೇಸಿಸಮ್ ಕೂಡ ಒಂದು ಸ್ಟ್ರಾಂಗ್ ಆಗಿ ಮೇಜರ್ ಆಗಿ ಬೆಳೀತಾ ಇದೆ. ಅಂಡ್ ಆಲ್ಸೋ ಕ್ಯಾಸ್ಟಿಸಮ್, ಜಾತಿ ವ್ಯವಸ್ಥೆ ಕೂಡ ತುಂಬ ಆಳಮಟ್ಟದಲ್ಲಿ ಬೇರೂರಿ ಹೋಗಿದೆ ನಮ್ಮ ಸೊಸೈಟಿಯಲ್ಲಿ ಅಂತ ನಾವಿಲ್ಲಿ ಹೇಳ್ತಾ ಹೋಗ್ಬೋದು. ಸೊ ಹಾಗಾಗಿ ಕೋರ್ಮಾ ಕಲ್ಲಿನವರು ಏನು ಪಾಯಿಂಟ್ ಔಟ್ ಮಾಡ್ತಾರೆ, ಇಡೀ ವರ್ಲ್ಡ್ ಆ್ಯಂಟಿ ಅಪರ್ತೀಡ್ ಆಗಬೇಕು, ಅಂದರೆ ಸಪ್ರೇಟ್ನೆಸ್ ಆಗದಲ್ಲಿ ಅದೆಲ್ಲ ಒಗ್ಗಟ್ಟು ಆಗಬೇಕು. ಆದಾಗ ಮಾತ್ರ ಏನಾಗುತ್ತೆ, ಅಪರ್ತೀಡ್ ಸೌತ್ ಆಫ್ರಿಕಾ ವಾಸ್ ಪುಟ್ ಬಿಹೈಂಡ್ ಅಂದ್ರೆ ಸೌತ್ ಆಫ್ರಿಕಾದಲ್ಲಿ ಅದೇ ಅಲ್ಲ, ಇಲ್ಲೂ ಕೂಡ ತುಂಬಾನೇ
ಆ ಒಂದು ಕಲರಲ್ಲಿ ತುಂಬ ಡಿಸ್ಕ್ರಿಮಿನೇಷನ್ ಆಗ್ತಾ ಇದೆ, ಅದೆಲ್ಲನೂ ದೂರ ಆಗಬೇಕು ಅಂದರೆ ನಾವು ಏನು ಮಾಡಬೇಕು, ನಮ್ಮಲ್ಲಿ ಒಂದು ಒಗ್ಗಟ್ಟು ಬೆಳೆಸ್ಕೋಬೇಕು, ನೇಚರ್ ಫಸ್ಟ್ ನಾವು ಪ್ರೊಟೆಕ್ಟ್ ಮಾಡಬೇಕು. ಆದರೆ ಟುಡೇ ವಿ ನೀಡ್ ಟು ಓವರ್ಕಮ್ ದ ವೈಡರ್ ಅಂಡ್ ಡೀಪರ್ ಅಪರ್ತಿ. ಆದರೆ ಇವತ್ತು ತುಂಬ ಎಲ್ಲ ಕಡೆ ವಿಶಾಲವಾಗಿ ಎಲ್ಲ ಕಡೆ ಹರಡ್ಬಿಟ್ಟಿದೆ, ಪ್ರತಿಯೊಂದು ಕಡೆನೂ ಎಲ್ಲಿ ನೋಡಿದ್ರು ಬರೀ ಮೋಸ ಅನ್ನೋದಿಲ್ಲಿ ತುಂಬಿ ತುಳುಕ್ತಾ ಇದೆ ಅಂತ ಹೇಳ್ಬೋದು. ಎಕೋ ಅಪರ್ತಿಯಾಗಿ ಆಗ್ತಾ ಇದೆ ಅಂದ್ರೆ ಭೂಮಿ ಕೂಡ ಇಬ್ಬಾಗ ಆಗ್ತಾ ಇದೆ. ಇಲ್ಯೂಷನ್ ಆಫ್ ಸಪರೇಟ್ನೆಸ್ ಅಲ್ಲ, ಭ್ರಮೆ ಅಂತ ಕೂಡ ನಾವು ಸುಮ್ಮನೆ ಕುತ್ಕೋಬಾರ್ದು. ಹ್ಯೂಮನ್ ಫ್ರಮ್ ನೇಚರ್ ಅವರ್ ಮೈಂಡ್ಸ್, ನಮ್ಮ ಬದುಕಿಗೆ ಒಂದು ಆಧಾರನೇ ಆ ನೇಚರ್, ಆ ಗಿಡಮರಗಳು. ಅಂತ ಗಿಡಮರಗಳ ಮೇಲಿವತ್ತು ಅದು ಹಾಳು ಮಾಡ್ತಾ ಇದೀವಿ. ಯಾಕಂದ್ರೆ ಇವತ್ತು ಒಂದು ಮರ ಒಂದು ದಿನಕ್ಕೆ ಸುಮಾರು ಜನಕ್ಕೆ ಆಕ್ಸಿಜನ್ ಕೊಡುವಂತ ಶಕ್ತಿ ಇರುತ್ತೆ. ಅಟ್ ಲೀಸ್ಟ್ ಒಂದು 100 ಪೀಪಲ್ಸ್ಗೆ ಅದು ಆಕ್ಸಿಜನ್ ಕೊಡುತ್ತೆ ಒಂದು ಮರ. ಅಂತ ಒಂದು ಮರನ ಇವತ್ತು ನಮ್ಮ ಸ್ವಾರ್ಥಕ್ಕೋಸ್ಕರ ಕತ್ತರಿಸಿ ಬಿಸಾಕ್ತಾ ಇದೀವಿ. ಸೊ ಯಾವ ಲೆವೆಲ್ಗೆ ಬೆಳೀತಾ ಇದೆಯಪ್ಪ ಅಂದ್ರೆ ಇವತ್ತು ಲಾರ್ಜ್ ಸ್ಕೇಲ್ ಡಿಫಾರೆಸ್ಟ್ರೇಷನ್ ಆಗ್ತಾ ಇದೆ. ದಯವಿಟ್ಟು ಅದು ಹಾಳ್ದಂಗೆ ನಾವು ತಡಿಬೇಕು. ನಾವು ಅದನ್ನ ನೇಚರ್ನ ಕಾಪಾಡೋಣ ಮೇಲಿದೆ ಅಂತೇಳಿ ಎಲ್ಲರೂ ಹೇಳೋ ಥರ ಕೊರ್ಮಕಲ್ಲಿನ ಕೂಡ ಒಂದು ಕಾನ್ಸೆಪ್ಟ್ ಅಂತ ಅಂತಾರೆ. ದಟ್ ಈಸ್ ದ ಸಪರೇಟ್ ಅಪರ್ತಿ. ವಾಟ್ ಇಂಗ್ ದ ಅಪರ್ತಿ? ಅಪರ್ತಿ ಮೀನ್ಸ್ ಅಂದರೆ ಸಪರೇಟ್ನೆಸ್. ಆ ಸಪರೇಟ್ನೆಸ್ ಆಗ್ತಾ ಇದೆ, ಅದು ಹಾಕ್ಬಾರ್ದು. ಇಡೀ ವರ್ಲ್ಡು ಆ್ಯಂಟಿ ಅಪರ್ತಿ ಆಗಬೇಕು ಅಂತೇಳಿ ಅವರು ತಮ್ಮ ಒಂದು ಮಾತನ್ನು ಹೇಳ್ತಾ ಹೋಗ್ತಾರೆ. ಬಟ್ ಆಲ್ಸೋ ಬಟ್ ಟುಡೇ ಫೈನಲಿ ಹೇಳ್ತಾರೆ ವಿ ನೀಡ್ ಟು ಓವರ್ಕಮ್ ದ ಎಕೋ ಅಪರ್ತಿ ಅಂಡ್ ಡೀಪರ್ ಅಂಡ್ ಅಪರ್ತಿ ಎಕೋ ಅಪರ್ತಿ ಬೇಸ್ಡ್ ಆನ್ ಇಲ್ಯೂಷನ್ ಆಫ್ ಸಪರೇಟ್ನೆಸ್ ಹ್ಯೂಮನ್ ಫ್ರಮ್ ನೇಚರ್ ಇನ್ ಅವರ್ ಮೈಂಡ್ಸ್ ಅಂಡ್ ಬಿಹೇವಿಯರ್ಸ್ ಅಂತೇಳಿ ಇಲ್ಲಿ ಹೇಳ್ತಾ ಹೋಗ್ತಾರೆ. ಯಾರು? ಕೊರ್ಮ ಕಲ್ಲಿನ. ಓಕೆ, ದ ನೆಕ್ಸ್ಟ್ ಕಾನ್ಸೆಪ್ಟ್ ದಟ್ ಈಸ್ ದ ಡೆಡ್ ಅರ್ತ್ ವರ್ಲ್ಡ್ ವ್ಯೂ. ನೋಡಿ, ಇನ್ ದಿಸ್ ಪರ್ಟಿಕ್ಯುಲರ್ ಎಸ್ಸೇ ವಿ ಕ್ಯಾನ್ ಸಿ ಸೋ ಮೆನಿ ಕಾನ್ಸೆಪ್ಟ್ಸ್. ದ ಫಸ್ಟ್ ಒನ್, ಅವರ ಎಕಾಲಜಿಕಲ್ ಜರ್ನಿ ಹೇಗೆ ಆರಂಭ ಆಯಿತು, ಎಲ್ಲಿಂದ ಅಲ್ಲಿನ ಮಹಿಳೆಯರಿಗೆ ಅವರು ಯಾವ ಥರ ಒಂದು ಅವೇರ್ನೆಸ್ ಮೂಡಿಸಿದ್ರು. ದ ಸೆಕೆಂಡ್ ಒನ್ ಈಸ್ ದ ಚಿಪ್ಕ ಮೂಮೆಂಟ್. ಥರ್ಡ್ ಒನ್ ಬಿಹೈಂಡ್ ಮಾನೋಕಲ್ಚರ್ಸ್. ಬಿಹೈಂಡ್ ಮಾನೋಕಲ್ಚರ್ ಮಾನೋಕಲ್ಚರ್ಸ್ ಅಲ್ಲಿ ನಾವು ನವಧಾನ್ಯ ಫಾರ್ಮ್ ಆಲ್ಸೋ ಆರ್ಗ್ಯಾನಿಕ್ ಫಾರ್ಮ್ ಅಂದ್ರೆ ಏನಂತ ತಿಳ್ಕೊಂಡ್ವಿ. ದ ನೆಕ್ಸ್ಟ್ ದ ರೈಟ್ಸ್ ಆಫ್ ನೇಚರ್ ಆನ್ ದಿ ಗ್ಲೋಬಲ್ ಸ್ಟೇಜ್ ಅಲ್ಲಿ ದ ಫಸ್ಟ್ ಪಾಯಿಂಟ್ ದ ಈಕ್ವಲ್ ರೆಕಗ್ನೈಸ್ಡ್ ದ ರೈಟ್ಸ್ ಆಫ್ ನೇಚರ್ ಇನ್ ಇಟ್ಸ್ ಕಾನ್ಸ್ಟಿಟ್ಯೂಷನ್. ಫಸ್ಟ್ ಪಾಯಿಂಟ್. ಸೆಕೆಂಡ್ ಪಾಯಿಂಟ್ ದ ಮದರ್ ಅರ್ತ್ ದ ಕಾನ್ಸೆಪ್ಟ್ ಇನಿಷಿಯೇಟೆಡ್ ಬೈ ಬೊಲಿವಿಯಾ. ಓಕೆ, ಥರ್ಡ್ ಪಾಯಿಂಟ್ ದ ಫೇಮಸ್ ಸೌತ್ ಆಫ್ರಿಕಾ ಎನ್ವಿರಾನ್ಮೆಂಟಲಿಸ್ಟ್ ದ ಕೊರ್ಮಾ ಕಲಿನನ್ ಪಾಯಿಂಟ್ಸ್ ಔಟ್ ದಿ ಕಾನ್ಸೆಪ್ಟ್ ಅಪರ್ತೀಡ್. ಅಪರ್ತೀಡ್ ಮೀನ್ಸ್ ಸಪರೇಟ್ನೆಸ್. ದೀಸ್ ಆರ್ ಆಲ್ ಪಾಯಿಂಟ್ಸ್ ವಿ ಆಲ್ರೆಡಿ ಲರ್ನ್ ಇನ್ ದಿಸ್ ಪರ್ಟಿಕ್ಯುಲರ್ ಎಸ್ಸೇ. ದ ನೆಕ್ಸ್ಟ್ ಒನ್ ಆಫ್ ದ ಇಂಪಾರ್ಟೆಂಟ್ ಪಾಯಿಂಟ್ ಇನ್ ದಿಸ್ ಪರ್ಟಿಕ್ಯುಲರ್ ಎಸ್ಸೇ ದಟ್ ಈಸ್ ದ ಡೆಡ್ ಅರ್ತ್ ವರ್ಲ್ಡ್ ವ್ಯೂ. ನೋಡಿ, ದ ಡೆಡ್ ಅರ್ತ್ ವರ್ಲ್ಡ್ ವ್ಯೂ ಅಲ್ಲಿ ಏನು ಯಾವ ಇನ್ನು ಏನೋ ಒಂದು ಇಂಪಾರ್ಟೆಂಟ್ ಪಾಯಿಂಟ್ಸ್ ನಲ್ಲಿ ಹೇಳ್ತಾ ಹೋಗ್ತಾರೆ. ನೋಡ್ತಾ ಹೋಗೋಣ. ರೀಸನ್ ಇಯರ್ ದ ವಾರ್ ಅಗೇನ್ಸ್ಟ್ ದ ಅರ್ತ್ ಬಿಗ್ಯಾನ್ ವಿತ್ ದಿಸ್ ಐಡಿಯಾ ಆಫ್ ಸಪರೇಟ್ನೆಸ್. ಇಟ್ಸ್ ಕಾಂಟೆಂಪರರಿ ಸೀಡ್ಸ್ ವರ್ ಸೋನ್ ವೆನ್ ದ ಲಿವಿಂಗ್ ಅರ್ತ್ ವಾಸ್ ಟ್ರಾನ್ಸ್ಫಾರ್ಮ್ ಇನ್ ಟು ಡೆಡ್ ಮ್ಯಾಟರ್ ಟು ಫೆಸಿಲಿಟೇಟ್ ದ ಇಂಡಸ್ಟ್ರಿಯಲ್ ರೆವಲ್ಯೂಷನ್. ಮಾನೋಕಲ್ಚರ್ಸ್ ರಿಪ್ಲೇಸ್ ಡೈವರ್ಸಿಟೀಸ್ ರಾ ಮೆಟೀರಿಯಲ್ಸ್ ಅಂಡ್ ಡೆಡ್ ಮ್ಯಾಟರ್ ರೀಪ್ಲೇಸ್ಡ್ ಎ ವೈಬ್ರೆಂಟ್ ಅರ್ತ್ ಟೆರ್ರಾ ನಲ್ಲಿಯಸ್ ದ ಎಂಟಿ ಲ್ಯಾಂಡ್ ರೆಡಿ ಫಾರ್ ಆಕ್ಯುಪೇಷನ್ ರಿಗಾರ್ಡ್ಲೆಸ್ ಆಫ್ ದಿ ಇನ್ ಪ್ರೆಸೆನ್ಸ್ ಆಫ್ ಇಂಡಿಜಿನಿಯಸ್ ಪೀಪಲ್ಸ್ ರೀಪ್ಲೇಸ್ ಟೆರ್ರಾ ಮದ್ರೆ ಮೀನ್ಸ್ ಮದರ್ ಅರ್ತ್. ನೋಡಿ, ನಾವು ಇಲ್ಲಿ ಸುಮಾರು ಪಾಯಿಂಟ್ ನಾವು ಆಲ್ರೆಡಿ ಹೇಳ್ತಾ ಹೋಗ್ತಾ ಇದ್ದೀವಿ. ಈ ಫಸ್ಟ್ ಕೊರ್ಮಾಕಲಿನ ಫೇಮಸ್ ಸೌತ್ ಆಫ್ರಿಕನ್ ಎನ್ವಿರಾನ್ಮೆಂಟಲಿಸ್ಟ್. ನೆಕ್ಸ್ಟ್ ಅಪರ್ತಿ. ಅಪರ್ತಿ ಮೀನ್ಸ್ ಅಂದ್ರೆ ಸಪರೇಟ್ನೆಸ್. Means separateness. ನೋಡಿ, ನೆಕ್ಸ್ಟ್ ಇಲ್ಲಿ ತೆರಾ ಮದ್ರೆ ಮೀನ್ಸ್ ಅಂದ್ರೆ ತೆರಾ ಮದ್ರೆ ಮೀನ್ಸ್ ಮದರ್ ಅರ್ತ್. ಮದರ್ ಅರ್ತ್ ಓಕೆ. ದ ಡೆಡ್ ಅರ್ತ್ ವರ್ಲ್ಡ್ ವ್ಯೂ ದ ವಾರ್ ಅಗೇನ್ಸ್ಟ್ ದ ಅರ್ತ್ ಬಿಗ್ಯಾನ್ ವಿತ್ ದಿಸ್ ಐಡಿಯಾ ಆಫ್ ಸಪರೇಟ್ನೆಸ್. ಇಟ್ಸ್ ಕಾನ್ಸ್ಟೆಂಟ್ರರಿ ಸೀಡ್ಸ್ ವರ್ ಸೋನ್ ಇನ್ ದ ಲಿವಿಂಗ್ ಅರ್ತ್ ವಾಸ್ ಟ್ರಾನ್ಸ್ಫಾರ್ಮ್ ಇನ್ ಟು ಡೆಡ್ ಮ್ಯಾಟರ್ ಟು ಫೆಸಿಲಿಟೇಟ್ ದ ಇಂಡಸ್ಟ್ರಿಯಲ್ ರೆವಲ್ಯೂಷನ್. ಅಂದ್ರೆ ಇವತ್ತು ಇಡೀ ವರ್ಲ್ಡ್ ಅಲ್ಲಿ ವರ್ಲ್ಡ್ ವ್ಯೂ ಅಲ್ಲಿ ಭೂಮಿ ಯಾಕಂದ್ರೆ ಡೆಡ್ ಆಗಿದೆ ಅನ್ನೋ ಇವಲ್ಲಿ ಈ ಪಾಯಿಂಟ್ ಅಲ್ಲಿ ನೋಡ್ತಾ ಹೋಗ್ಬೋದು. ನೋಡಿ, ಜನ ನಮ್ಮಲ್ಲೇ ಒಂದು ವಾರ್ ನಡೀತಾ ಇದೆ, ಯುದ್ಧ ಆಗ್ತಾ ಇದೆ. ದ ವಾರ್ ಅಗೇನ್ಸ್ಟ್ ಯಾರ ವಿರುದ್ಧ, ಎಲ್ಲಿ ಯುದ್ಧ ಆಗ್ತಾ ಇದೆ ಅಂದ್ರೆ ಭೂಮಿ ಮೇಲೆ ಯುದ್ಧ ನಡೀತಾ ಇದೆ.
ಎಲ್ಲರೂ ಕೂಡ ಸಪರೇಟ್ ಟೇಸ್ ಅಂದ್ರೆ ಇಬ್ಬಾಗ ಆಗ್ತಾ ಇದೆ, ಭೂಮಿ ಅನ್ನೋದು ಇಬ್ಬಾಗ ಆಗ್ತಾ ಇದೆ. ಕಾಂಟೆಂಪರರಿ ಸೀಡ್ಸ್ ವರ್ ಸೋನ್ ಇನ್ ದ ಲಿವಿಂಗ್ ಅರ್ತ್ ವಾಸ್ ಟ್ರಾನ್ಸ್ಫಾರ್ಮಿಂಗ್ ಟು ಡೆಡ್ ಅರ್ತ್ ಟು ಫೆಸಿಲಿಟೇಟ್ ಇಂಡಸ್ಟ್ರಿಯಲ್ ರೆವಲ್ಯೂಷನ್. ಇವತ್ತು ಏನಾಗಿದೆ, ನಮ್ಮಲ್ಲಿರೋ ಪರ್ವತದ ಒಂದು ನೆಲ, ಆ ಭೂಮಿನ ಏನ್ ಮಾಡ್ತಾ ಇದ್ದೀವಿ ನಾವು, ನಮ್ಮ ಕೈಯಾರೆ ನಾವು ನಾಶ ಮಾಡ್ತಾ ಇದ್ದೀವಿ. ಎಕ್ಸಾಂಪಲ್ ಇಂಡಸ್ಟ್ರಿಯಲ್ ರೆವಲ್ಯೂಷನ್, ಕೈಗಾರಿಕಾ ಕ್ರಾಂತಿ ಉಂಟಾಗಿದೆ, ಉಂಟಾಗ್ಬಿಟ್ಟು ಇಡೀ ಭೂಮಿನೇ ಇಲ್ಲಿ ಇಬ್ಬಾಗ ಆಗ್ತಾ ಇದೆ ಅಂತ ಹೇಳ್ತಾರೆ. ಸೊ ಹಾಗಾಗಿ ಮಾನೋಕಲ್ಚರ್ಸ್ ರೀಪ್ಲೇಸ್ ಡೈವರ್ಸಿಟಿ, ಮಾನೋಕಲ್ಚರ್ ರೀಪ್ಲೇಸ್ಡ್ ಆಗ್ಬೇಕು. ಯಾಕಂದ್ರೆ ರಾ ಮೆಟೀರಿಯಲ್ಸ್ ಅಂದ್ರೆ ಕಚ್ಚಾ ಪದಾರ್ಥ ಅಂಡ್ ಡೆಡ್ ಮ್ಯಾಟರ್ ರೀಪ್ಲೇಸ್ ದ ವೈಬ್ರೆಂಟ್. ಈ ಭೂಮಿ ತಾಯಿ ಗರ್ಭವನ್ನು ಅಂದ್ರೆ ನಾವು ಭೂಮಿನ ವೈಬ್ರೆಂಟ್ ಮಾಡ್ತಾ ಇದೀವಿ. ಸೊ ಅದನ್ನ ಏನ್ ಮಾಡಬೇಕು, ರೀಪ್ಲೇಸ್ ಮಾಡಬೇಕು. ಮೀನ್ಸ್ ದ ಟೆರಾ ಮಿಲಿಯಸ್ ಮೀನ್ಸ್ ದ ಎಂಪ್ಟಿ ಲ್ಯಾಂಡ್ ರೆಡಿ ಫಾರ್ ಆಕ್ಯುಪೇಷನ್ ರಿಗಾರ್ಡ್ಲೆಸ್ ದ ಪ್ರೆಸೆನ್ಸ್ ಆಫ್ ಇಂಡಿಜಿನಿಯಸ್ ಪೀಪಲ್. ಅಂದ್ರೆ ತೆರಾ ನಲಿಯಸ್ ಅಂದ್ರೆ ದ ಎಂಪ್ಟಿ ಲ್ಯಾಂಡ್, ಈ ಒಂದು ಖಾಲಿ ಭೂಮಿಯಲ್ಲಿ ಒಂದು ಒಳ್ಳೆಯ ಒಂದು ಬೀಜವನ್ನು ಬಿತ್ತನೆ ಮಾಡಬೇಕು. ಅಂದ್ರೆ ಪ್ರತಿಯೊಬ್ಬ ಮನುಷ್ಯನಲ್ಲೂ ಕೂಡ ಅಂಧಕಾರವನ್ನು ಒಂದು ಬೀಜವನ್ನು ಬಿತ್ತನೆ ಮಾಡ್ಕೊಂಡಿದ್ದಾರೆ. ಅಲ್ಲಿ ಜ್ಞಾನವೆಂಬ ಒಂದು ಬೆಳಕನ್ನು, ಭಕ್ತಿಯನ್ನು ಬೆಳಕನ್ನು ಅವರು ಮೂಡಿಸ್ಕೊಳ್ಳೋ ಪ್ರಯತ್ನ ಮಾಡಬೇಕು. ಯಾಕಂದ್ರೆ ಅವರು ಅಂಧಕಾರದಲ್ಲಿದ್ದಾರೆ, ಫುಲ್ ಬ್ಲಾಂಕ್ ಆಗಿದ್ದಾರೆ. ಸ್ವಲ್ಪ ಅದನ್ನ ಓಪನ್ ಅಪ್ ಮಾಡಿ ನೋಡಿದ್ರೆ ಸಮಾಜದಲ್ಲಿ ಸೊಸೈಟಿಯಲ್ಲಿ ಏನ್ ಮುಖ್ಯ, ಒಬ್ಬ ನೇಚರ್ ಅನ್ನೋ ಒಂದು ಮರಗಳನ್ನ ಕಾಪಾಡೋದ್ರಿಂದ ಎಷ್ಟು ಅಡ್ವಾಂಟೇಜಸ್ ಇದೆ ನಮಗೆ ಅನ್ನ ಫಸ್ಟ್ ಅರ್ಥ ಮಾಡ್ಕೋಬೇಕು. ಅದ್ಬಿಟ್ಟು ಮನುಷ್ಯ ತನ್ನ ಸ್ವಾರ್ಥಕ್ಕೋಸ್ಕರ ಯುದ್ಧ ಮಾಡ್ತಾ ಇದ್ದಾರೆ, ಇಂಡಸ್ಟ್ರಿ ರೆವಲ್ಯೂಷನ್ ಆಗ್ತಾ ಇದೆ, ಭೂಮಿನೇ ಇಲ್ಲಿ ವೈಬ್ರೆಂಟ್ ಆಗ್ತಾ ಇದೆ. ಸೊ ಹಾಗಾಗಿ ಅದೆಲ್ಲ ಏನಾಗ್ಬೇಕು, ಪ್ರತಿಯೊಬ್ಬರು ಕೂಡ ಎಂಟಿಲ್ ಏನಂದ್ರೆ ನಮ್ಮ ಖಾಲಿ ಇರೋ ಭೂಮಿನ, ಬಂಜರ ಭೂಮಿನ ನಾವು ಫಲವತ್ತವಾದ ಒಂದು ಭೂಮಿಯನ್ನಾಗಿ ಕನ್ವರ್ಟ್ ಮಾಡಬೇಕು. ನಮ್ಮ ಇಂಡಿಜಿನಿಯಸ್ ಪೀಪಲ್ ಅಂದ್ರೆ ನಮ್ಮ ಸ್ಥಳೀಯ ದೇಶದ ಪ್ರಜೆಗಳು ಜನರು ಏನ್ ಮಾಡ್ಬೇಕು, ಮದರ್ ಅರ್ಥನ ಮತ್ತೆ ಭೂಮಿ ತಾಯಿನ ಕಾಪಾಡುವಂಥ ಹೊಣೆ ನಮ್ಮೆಲ್ಲರ ಮೇಲಿದೆ. ಯಾಕಂದ್ರೆ ನಾವು ಭೂಮಿ ಮೇಲೆ ವಾಸ ಮಾಡ್ತೀವಿ ಅಂದ್ರೆ ಭೂಮಿ ತಾಯಿನ ಕಾಪಾಡೋದು ಪ್ರತಿಯೊಬ್ಬರ ಹಕ್ಕು. ಆದ್ರೆ ಇವತ್ತು ಏನಾಗ್ತಾ ಇದೆ, ದ ಡೆಡ್ ಅರ್ತ್ ವರ್ಲ್ಡ್, ಇಡೀ ವರ್ಲ್ಡ್ ಅಲ್ಲಿ ಕೂಡ ಎಲ್ಲಾ ರೀತಿಯ ನೋಡ್ತಾ ಹೋದ್ರೆ ಭೂಮಿ ಅನ್ನೋದು ನಾಶ ಆಗ್ತಾ ಇದೆ ಅಂತ ಹೇಳಿ ನಾವಿಲ್ಲಿ ನೋಡ್ತಾ ಹೋಗ್ಬೋದು. ಓಕೆ, ದ ನೆಕ್ಸ್ಟ್, ದಿಸ್ ಫಿಲಾಸಫಿ ಗೋಸ್ ಬ್ಯಾಕ್ ಟು ಫ್ರಾನ್ಸಿಸ್ ಬೇಕನ್, ಕಾಲ್ಡ್ ದ ಫಾದರ್ ಆಫ್ ಮಾಡರ್ನ್ ಸೈನ್ಸ್, ಹೂ ಸೆಡ್ ದಟ್ ಸೈನ್ಸ್ ಅಂಡ್ ಇನ್ವೆನ್ಷನ್ಸ್ ದ ರಿಸಲ್ಟ್ ಡು ನಾಟ್ ಮಿಯರ್ಲಿ ಎಕ್ಸರ್ಟ್ ಎ ಜನರಲ್ ಗೈಡೆನ್ಸ್ ಓವರ್ ನೇಚರ್ಸ್ ಕೋರ್ಸ್, ದೇ ಹ್ಯಾವ್ ದ ಪವರ್ ಟು ಕಾಂಕರ್ ಅಂಡ್ ಸಬ್ಡ್ಯೂ ಹರ್, ಟು ಶೇಕ್ ಹರ್ ಟು ಅವರ್ ಫೌಂಡೇಶನ್ಸ್. ನೋಡಿ, ನೆಕ್ಸ್ಟ್ ವಿ ಕ್ಯಾನ್ ಸಿ ಒನ್ ಆಫ್ ದ ಫೇಮಸ್ ಪರ್ಸನ್, ದಟ್ ಈಸ್ ದ ಫ್ರಾನ್ಸಿಸ್ ಬೇಕನ್, ಫಾದರ್ ಆಫ್ ಮಾಡರ್ನ್ ಸೈನ್ಸ್. ಓಕೆ, ಫ್ರಾನ್ಸಿಸ್ ಬೇಕನ್ ಅವರು ಫಾದರ್ ಆಫ್ ಮಾಡರ್ನ್ ಸೈನ್ಸ್. ಅಂಡರ್ಲೈನ್ ಮಾಡ್ಕೊಡಿ, ಫ್ರಾನ್ಸಿಸ್ ಬೇಕನ್ ಫಾದರ್ ಆಫ್ ಮಾಡರ್ನ್ ಸೈನ್ಸ್. ಅವ್ರು ಹೇಳ್ತಾರೆ ಮಾತ್ರ, ಹೂ ಸೆಡ್ ದಟ್ ಸೈನ್ಸ್ ಅಂಡ್ ಇನ್ವೆನ್ಷನ್ಸ್ ದ ರಿಸಲ್ಟ್ ಡು ನಾಟ್ ಮಿಯರ್ಲಿ ಎಕ್ಸರ್ಟ್ ಟು ಜೆಂಟಲ್ ಗೈಡೆನ್ಸ್ ಓವರ್ ನೇಚರ್ಸ್ ಕೋರ್ಸ್. ಅಂದ್ರೆ ಪ್ರತಿಯೊಬ್ಬರು ಕೂಡ ಸುಮಾರು ನಮ್ಮ ಸೊಸೈಟಿಯಲ್ಲಿ ನಮ್ಮ ವಿಜ್ಞಾನದಲ್ಲಿ ಹಲವಾರು ಇನ್ವೆನ್ಷನ್ಸ್ ನಡೀತಾ ಇದೆ, ರಿಸಲ್ಟ್ ಏನಾಗ್ತಾ ಇದೆ, ಮೇಲೆ ಎಕ್ಸರ್ಟ್ ಅಂದ್ರೆ ಯುಟಿಲೈಸ್ ಬಳಕೆ ಮಾಡ್ಕೊಳ್ತಾ ಇದ್ದಾರೆ. ಆದ್ರೆ ಅವ್ರಿಗೆ ಜೆಂಟಲ್ ಗೈಡೆನ್ಸ್ ಓವರ್ ನೇಚರ್ಸ್ ಕೋರ್ಸ್. ಪ್ರತಿಯೊಬ್ಬ ಪ್ರಜೆಗಳಿಗೂ ಕೂಡ ಏನೇ ಇನ್ವೆನ್ಷನ್ಸ್ ಮಾಡಬೇಕು ಅಂದ್ರೂ ಕೂಡ ಫಸ್ಟ್ ಅವ್ರಿಗೆ ಒಂದು ಗೈಡೆನ್ಸ್ ಇರಬೇಕು, ಜೆಂಟಲ್ ಗೈಡೆನ್ಸ್ ಓವರ್ ನೇಚರ್. ನೇಚರ್ ಬಗ್ಗೆ ಅವ್ರಿಗೆ ಒಂದು ಅರಿವಿರಬೇಕು, ನೇಚರ್ ಯಾವ ತರ ಪ್ರೊಟೆಕ್ಟ್ ಮಾಡಬೇಕು ಅದನ್ನ. ದೇ ಹ್ಯಾವ್ ಟು ಪವರ್ ಟು ಕಾನ್ಕರ್ ಅಂಡ್ ಸಬ್ಡ್ಯೂ ಅಂದ್ರೆ ಗೆಲ್ಲಬೇಕು, ಆರ್ ಶೇಕ್ ಫೌಂಡೇಶನ್. ಅದ್ಬಿಟ್ಟು ನಾವು ಭೂಮಿ ತಾಯಿನ ನಾವು ನಾಶ ಮಾಡ್ತಾ ಇದೀವಿ, ನಾಶ ಮಾಡಿದ್ರೆ ಅದನ್ನ ನಾವೇನ್ ಮಾಡಬೇಕು, ಪ್ರೊಟೆಕ್ಟ್ ಮಾಡಬೇಕು ಅಂತ ಇಲ್ಲಿ ಅವರು ಹೇಳ್ತಾ ಹೋಗ್ತಾರೆ. ಯಾರು ವಂದನ ಶುಭ. ಓಕೆ, ದ ನೆಕ್ಸ್ಟ್ ಇನ್ನು ಯಾವೆಲ್ಲ ಪಾಯಿಂಟ್ಸ್ ನ ಒಂದು ಪರ್ಟಿಕ್ಯುಲರ್ ಎಸ್ಸೆಯಲ್ಲಿ ವಂದನ ಶುಭ ಅವರು ಹೇಳ್ತಾ ಹೋಗ್ತಾರೆ ಅನ್ನ ರಿಮೈನಿಂಗ್ ಆಗಿ ಡಿಸ್ಕಸ್ ಇನ್ ದಿ ನೆಕ್ಸ್ಟ್ ಕ್ಲಾಸ್. ಓಕೆ, ಥ್ಯಾಂಕ್ ಯು ಸೋ ಮಚ್.